ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಡ್ರೈ ಕಾಫ್ಗೆ ಕಷಾಯ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಧನಿಯಾ 1 ಸ್ಪೂನು, ಜೀರಿಗೆ 1 ಸ್ಪೂನು, ಲವಂಗ 2 ತಗೊಂಡಿದ್ದೀನಿ, ಮತ್ತು ಒಂದೇ ಒಂದು ಚಕ್ಕೆ ತಗೊಂಡಿದ್ದೀನಿ, ಮತ್ತು ಶುಂಠಿ ಒಂದು 4 ಪೀಸ್ ತಗೊಂಡಿದ್ದೀನಿ, ಆಮೇಲೆ ಪುದೀನ ಒಂದು 4 ಚಿಗುರು ತಗೊಂಡಿದ್ದೀನಿ, ಮತ್ತು ಇದು ತಾಟಿ ಬೆಲ್ಲ ಅಂತಾರೆ, ಇದು ಗಂಧಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇದನ್ನು ನಾನು ಚೂರು ತಗೊಂಡಿದ್ದೀನಿ, ಮತ್ತು 2 ಗ್ಲಾಸ್ ನೀರು. ಇದನ್ನು ಮೊದಲು ಇವಾಗ ನಾವು ಗ್ಯಾಸ್ ಅಂಟಿಸ್ಕೊಂಡು 2 ಗ್ಲಾಸ್ ನೀರನ್ನ ಸ್ಟವ್ ಮೇಲೆ ಇಟ್ಕೊಂಡು ಕಾಯಿಸ್ಕೊಳ್ಳೋಣ. ನೀರು ಹಾಕ್ಕೊತಾ ಇದ್ದೀನಿ. ನೀರು ಇದನ್ನು ಚೆನ್ನಾಗಿ ಕಾಯಲಿ. ಕಾದ್ಮೇಲೆ ನಾವು ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಕಾಯೋಷ್ಟರಲ್ಲಿ ನಾವು ಶುಂಠಿ ಏನು ತಗೊಂಡಿದ್ದೀವಲ್ಲ, ಶುಂಠಿ, ಲವಂಗ ಮತ್ತು ಚಕ್ಕೆ, ಮತ್ತು ಜೀರಿಗೆ, ಧನಿಯಾ, ಪುದೀನ ಎಲ್ಲ ನಾವು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಪೌಡ್ರ್ ಆಗಿದೆ. ನೀರು ಕಾದಿದೆ. ನಾನು ಇವಾಗ ಇದ್ರಲ್ಲಿ ಹಾಕ್ತೀನಿ. ಇದನ್ನು ಚೆನ್ನಾಗಿ ಕುದೀಲಿ. ಹೆಂಗೆ ಕುದಿಬೇಕು ಅಂತ ಹೇಳಿದ್ರೆ, ಇವಾಗ 2 ಗ್ಲಾಸ್ ನೀರು ಹಾಕಿದ್ದೀವಲ್ಲ, ಆ 2 ಗ್ಲಾಸ್ ನೀರು ಹೋಗಿ 1 ಗ್ಲಾಸ್ ನೀರು ಆಗಬೇಕು. ಹಂಗೆ ಚೆನ್ನಾಗಿ ಕಾಯಬೇಕು. ಕಾದ್ಮೇಲೆ ಲಾಸ್ಟಲ್ಲಿ ನಾವು ತಾಟಿ ಬೆಲ್ಲ ಹಾಕ್ಕೊಳ್ಳೋಣ. ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ನೀರೆಲ್ಲ ಇವ್ರೋಗಿದೆ. 2 ಗ್ಲಾಸ್ 1 ಗ್ಲಾಸ್ ಆಗಿದೆ. ಮತ್ತು ಬಣ್ಣ ನೋಡಿ, ಬಣ್ಣ ತುಂಬ ಬದಲಾಗಿದೆ. ಇವಾಗ ಇದು ರೆಡಿ ಆಗಿದೆ. ಇದಕ್ಕೆ ನಾನು ತಾಟಿ ಬೆಲ್ಲ ಹಾಕ್ತೀನಿ. ತಾಟಿ ಬೆಲ್ಲ ಕೂಡ ಕುಟ್ಕೊಂಡಿದ್ದೀನಿ ನಾನು. ಇದನ್ನು ಹಾಕಿ ನಾನು ಒಂದು ಅರ್ಧ ನಿಮಿಷ ಅಷ್ಟೇ ಬೆಲ್ಲ ಕರಗೋವರೆಗೂ ನಾನು ಹಂಗೆ ಕುದಿಸ್ಕೊತೀನಿ. ನೋಡಿ, ಇವಾಗ ಕಾದಿದೆ ಚೆನ್ನಾಗಿ. ಅದು ಅರ್ಧ ಆಗೋಗಿದೆ. 2 ಗ್ಲಾಸ್ ನೀರು ಹಾಕಿದ್ವಲ್ಲ, 1 ಗ್ಲಾಸ್ ಆಗಿದೆ. ಇವಾಗ ನಾನು ಸೋಸ್ಕೊತೀನಿ. ನೋಡಿ ಸೋಸ್ಕೊಂಡಿದ್ದೀನಿ. ನೋಡಿ, ನಾವು 2 ಗ್ಲಾಸ್ ನೀರು ಹಾಕಿದ್ವಲ್ಲ, 1 ಗ್ಲಾಸ್ ಆಗಿದೆ. ಇವಾಗ ಇದನ್ನು ಕುಡಿದ್ರೆ ತುಂಬ ಒಣಕೆಂಬುದ ಕಡಿಮೆ ಆಗುತ್ತೆ. ನೋಡಿ, ಇದು ರೆಡಿ ಇದೆ. ಇವಾಗ ಬಿಸಿ ಇದೆ. ಬಿಸಿ ಕುಡೀರಿ. ಕುಡಿದ್ರೆ ದಿನಕ್ಕೆ 2 ಸತಿ ಕುಡಿದ್ರೆ ನಮಗೆ ಯಾವಾಗ ಬಿಡುವಿದ್ರೆ ಆವಾಗ, ಬೆಳಗ್ಗೆ ಎದ್ದ ತಕ್ಷಣ ಅಂತಲ್ಲ, ಕುಡಿದ್ರೆ ಏನಾಗುತ್ತೆ, ಡ್ರೈ ಕಾಫ್ ಕಡಿಮೆ ಆಗುತ್ತೆ. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.